ನೋಡಿ ಇಲ್ಲಿ ಗೇರ್ ಬಾಕ್ಸ್ ಮೇಲೆ ಹೆವಿ ರಶ್ಶು. ಹಾಸನ ಕಡೆಗೆ ಬಸ್ಗಳೇ ಇಲ್ಲ, ಸಾರಿ ಬಸ್ಸಿದೆ, ಸೀಟ್ಗಳೇ ಇಲ್ಲ, ಜನ ಮಾತ್ರ ಇದ್ದಾರೆ ಸಿಕ್ಕಾಪಟ್ಟೆ. ಚನ್ನರಾಯಪಟ್ಟಣ ಟಿಪ್ಪು ಧರ್ಮಸ್ಥಳ ಬೆಂಗಳೂರಿಗೆ ಹತ್ತಿದ್ದೀವಿ. ಲೈಲ್ಯಾಂಡ್ ಗಾಡಿ ಹೆಂಗೋ ಬೇಗ ಬೇಗ ಹತ್ಬಿಟ್ಟು ಫ್ರಂಟಲ್ಲಿ ಸೈಡ್ ಸೀಟಲ್ಲಿ ಕೂತಿದ್ದೀನಿ. ಆಲ್ ಚಿನ್ನಾರಿ ಗ್ಯಾಂಗ್ಸ್ ಇದ್ದಾರೆ ಇಲ್ಲಿ. ಒಂದು ಆರು ಜನ ಮಕ್ಕಳು ಇರ್ಬೋದು ನೋಡಿ. ಗೇರ್ ಬಾಕ್ಸ್ ನನ್ನ ಪಕ್ಕದಲ್ಲಿ ಕೂತಿರೋದು. ಮಳೆ ನೀರು ಓಕೆ ಬ್ರೌನಿಶ್ ಆಗಿದೆ. ಎಷ್ಟು ಫನ್ನಿ ಆಗಿದೆ ಸಣ್ಣ ಮಕ್ಕಳ ಜೊತೆ ಇದ್ರೆ. ಅವ್ರ ಮಾತೇ ಒಂಥರ ಚಂದ. ಸಕಲೇಶ್ಪುರ ಹಾಸನ್ 45. ಸ್ವಲ್ಪ ಮಳೆ ಬಂದಿದ್ದಕ್ಕೆ ಗ್ರೀನರಿ ಏನು ಕಾಣ್ತಿದೆ ನೋಡಿ, ಗ್ರೀನಿಶ್ ಆಗಿ. ₹45 ಟಿಕೆಟ್ ಹಾಸನ್ಗೆ. ಟೈಮ್ ನನಗೆ ಗೊತ್ತಿರೋಂಗೆ 5:15 ಆಗಿದೆ. ಅಲ್ಲಿ 6:30 ಹೋಗ್ಬೋದು. ಧರ್ಮಸ್ಥಳ ಚಿಕ್ಕಬಳ್ಳಾಪುರ ಧರ್ಮಸ್ಥಳ ಗಾಡಿ. ಈಗ ಹೇಳ್ತಿದ್ದು ನಾನು, ಅದೇ ಬೈಪಾಸ್ ಥರ ಆಗ್ಬೋದು, ಹೇಳೋಕ್ಕಾಗಲ್ಲ. ಸಕಲೇಶ್ಪುರಗೆ ಹೈವೇ ಅದು ಮಾಡ್ತಿದ್ದಾರೆ, ಅದು ಕನ್ಸ್ಟ್ರಕ್ಷನ್ ನಡೀತಿದೆ. ಟ್ಯಾಂಕರ್ ಲಾರಿಗಳು KSRTC ಹೋಗ್ತಾ ಇದೆ. ಅದು ಬೆಂಗಳೂರು ಕಡೆನೇ ಇರಬೇಕು. ಧರ್ಮಸ್ಥಳ ಬೆಂಗಳೂರೇ. ಸಾರಿ, ಕುಕ್ಕೆ ಸುಬ್ರಹ್ಮಣ್ಯ ಬೆಂಗಳೂರು. ಅದು ಹಿಂದೆ ಬೋರ್ಡ್ ನೋಡಿ, ಅವಾಗಲೇ ಕನ್ಫ್ಯೂಸ್ ಆಗಿದ್ದಲ್ಲ. ಅದು ಕುಕ್ಕೆ ಸುಬ್ರಹ್ಮಣ್ಯ ಬೆಂಗಳೂರು, ಇದು ಧರ್ಮಸ್ಥಳ ಬೆಂಗಳೂರು. ಡಿಪೋ ಬಂದ್ಬಿಟ್ಟು ಒಂದೇ, ಚನ್ನರಾಯಪಟ್ಟಣ.
ಇದೆ ಇಲ್ಲೂ. ರೋಡ್ ಸ್ವಲ್ಪ ಚೆನ್ನಾಗಿದೆ ಇಲ್ಲೆಲ್ಲ. ಹಾಸನ ಸಕಲೇಶ್ಪುರ ಮಧ್ಯೆ ಸಖತ್ತಾಗಿದೆ. ಸಿಟಿ ಒಳಗೆ ಹೋಗ್ಬಿಡುತ್ತೆ. ಅರಸೀಕೆರೆ ಗಾಡಿ, ಮಂಗಳೂರು ಅರಸೀಕೆರೆ. ಉಡುಪಿ ಬೆಂಗಳೂರು ಫ್ಲೈಓವರ್ ಕನ್ಸ್ಟ್ರಕ್ಷನ್ ನಡೀತಾನೆ ಇದೆ. ರೈಲ್ವೆ ಲೈನ್ ಹೋಗೋದಲ್ಲ, ಅದಕ್ಕೇನೆ 6:15 ಟೈಮು 6:13. ಲಾರ್ಜೆಸ್ಟ್ ಬಸ್ ಸ್ಟ್ಯಾಂಡ್ ಇನ್ ಕರ್ನಾಟಕ. ನೋಡೋಣ ಇಲ್ಲಿ ಬೆಂಗಳೂರು ಕಡೆ ಇನ್ಯಾವ ಲೆವೆಲಿಗೆ ರಶ್ ಇರುತ್ತೆ. ನಾನ್ ಸ್ಟಾಪ್ ಗಾಡಿಗಳಿರುತ್ತೆ, ನಾನ್ ಸ್ಟಾಪ್ ರೈಡ್ ಮಾಡಿಬಿಟ್ಟಿದ್ದೇನೆ ಸುಮ್ಮನೆ. ಅದಕ್ಕೂ ಬೇಗ ಬೇಗ ಹಿಡಿಬೇಕು. ಮೊದಲೇ ಸಿಕ್ಕಾಪಟ್ಟೆ ಟಯರ್ಡು. ಮೊನ್ನೆ ನೈಟಿಂದ ನಿದ್ದೆ ಮಾಡಿಲ್ಲ. ನೆನ್ನೆ ನೈಟಂತೂ ಟ್ರೈನಲ್ಲಿ ನಿದ್ದೆನೇ ಇಲ್ಲ. ಓ ಗಾಡ್, ಸಿಕ್ಕಾಪಟ್ಟೆ ನಿದ್ದೆ ಬರ್ತಿದೆ. ಬೆಳಗಾವಿ ಗಾಡಿ, ಹಾಸನ ಬೆಳಗಾವಿ 7 ಗಂಟೆಗೆ ಹೊರಡುತ್ತೆ ಗಾಡಿ. ಅದು ಪ್ಲ್ಯಾಟ್ಫಾರ್ಮ್ಗೆ ಆಗ್ತಾ ಇರೋದು. Two souls colliding,
we shared the pieces of ourselves. It's perfect timing now. We fueled the flames, but we're still learning to trust, learning to trust. It's never enough, never enough. Burning me up, burning me up.